ಹಾಯ್ ಸ್ನೇಹಿತರೆ, ವೆಲ್ಕಮ್ ಟು ಟ್ರಾಕ್ಟರ್ ಇನ್ಫಾರ್ಮೇಷನ್ ಕನ್ನಡ ಯೂಟ್ಯೂಬ್ ಚಾನಲ್ ಮತ್ತು ಮೈ ಫೇಸ್ಬುಕ್ ಪೇಜ್ಗೆ. ಈ ವಿಡಿಯೋದಲ್ಲಿ ಮಾಸೆ ಫರ್ಗೂಸನ್ ಟ್ರಾಕ್ಟರ್ ಮತ್ತು ಟ್ರಾಲಿ ಮಾರಾಟಕ್ಕಿದೆ. ನಿಮ್ಮ ಟ್ರಾಕ್ಟರ್ ಅಥವಾ ಯಾವುದೇ ವಾಹನ ಮಾರಾಟಕ್ಕಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ಫೋಟೋಸ್ ಆ್ಯಂಡ್ ಡೀಟೇಲ್ಸ್ ಕಳಿಸಿದ್ರೆ ನಾನು ಅದರ ಯೂಟ್ಯೂಬಲ್ಲಿ ಫೇಸ್ಬುಕ್ ಪೇಜಲ್ಲಿ ಅಪ್ಲೋಡ್ ಮಾಡ್ತೀನಿ. ಒನ್ ಟು ಕಸ್ಟಮರ್ ಇಮಿಡಿಯೇಟ್ ಅನ್ನೋರು ಯಾರು ಇರೋದಿಲ್ಲ. ಹಾಗೆ ನೀವು ಯಾರಾದರೂ ಟ್ರಾಕ್ಟರ್ ಮತ್ತು ಟ್ರಾಲಿನ ಹುಡುಕ್ತಾ ಇದ್ದರೆ ಮಾತ್ರ ಈ ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಮ ಮುಂದೆ ಮಾಸೆ ಫರ್ಗೂಸನ್ 1035DA ಟ್ರಾಕ್ಟರ್ ವಿತ್ ಟ್ರಾಲಿ. ಈ ಟ್ರಾಕ್ಟರ್ ಮಾಡಲ್ 2019 2019 ಮಾಡಲ್. ಟ್ರಾಲಿ ಆದರೆ ಹೊಸ ಟ್ರಾಲಿ. ಈ ಟ್ರ್ಯಾಕ್ಟರ್ ಓನರ್ ಸೆಕೆಂಡ್ ಪಾರ್ಟಿ, ತಾವುಳರ್ ಥರ್ಡ್ ಪಾರ್ಟಿ ಆಗ್ತೀರಿ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದ್ದಾವೆ, CC ಕಂಡೀಷನ್ ಮಾಡ್ಕೊಡ್ತೀನಿ ಅಂತ ಈ ಟ್ರಾಕ್ಟರ್ ಓನರ್ ಆದರೆ ಹೇಳ್ತಿದ್ದಾರೆ. ಹಾಗೆ ಇಂಜಿನ್ ಗೇರ್ ಬಾಕ್ಸ್ ಗುಡ್ ಕಂಡೀಷನಲ್ಲಿದೆ, ಟ್ರಾಲಿ ಕೂಡ ಗುಡ್ ಕಂಡೀಷನಲ್ಲಿ ಇದೆ. ಈ ಟ್ರಾಕ್ಟರ್ ಹಾರ್ಸ್ ಪವರ್ 39 HP, 39 HP ಟ್ರಾಕ್ಟ್ರು. ಹಾಗೆ ಈ ಟ್ರಾಕ್ಟರ್ ರನ್ನಿಂಗ್ ಬಂದ್ಬಿಟ್ಟು ಮೀಟ್ರ್ ಆದರೆ ಆಫ್ ಆಗಿದೆ. ಈ ಟ್ರಾಕ್ಟರ್ ಲೊಕೇಶನ್ ದಾವಣಗೆರೆ ಲೊಕೇಶನಲ್ಲಿ ಟ್ರಾಕ್ಟರ್ ಮಾರಾಟಕ್ಕಿದೆ. ದಾವಣಗೆರೆ ಲೊಕೇಶನಲ್ಲಿ ಈ ಟ್ರಾಕ್ಟರ್ ಸೇಲಿಗಿದೆ. ಫ್ರಂಟ್ ಆ್ಯಂಡ್ ಬ್ಯಾಕ್ ಟೈರ್ಸ್ ನೋಡ್ಕೊಂಡ್ರೆ 50 to 60% ಬಟನ್ಸ್ ಇದ್ದಾವೆ, 50%ವರೆಗೂ ಬಟನ್ಸ್ ಇದ್ದಾವೆ. ಟ್ರಾಲಿ ಟೈರ್ಸ್ ಗುಡ್ ಕಂಡೀಷನಲ್ಲಿವೆ. ಹಾಗೆ ಟ್ರಾಕ್ಟರ್ ಪ್ರೈಸ್ ಬಂದ್ಬಿಟ್ಟು 6,30,000 ಪ್ರೈಸ್ ಹೇಳ್ತಿದ್ದಾರೆ. ಟ್ರಾಕ್ಟರ್ ವಿತ್ ಟ್ರಾಲಿ 6,30,000 ಪ್ರೈಸ್ ಹೇಳ್ತಿದ್ದಾರೆ. ನಿಮಗೆ ಟ್ರಾಕ್ಟರ್ ಬೇಕಾದ್ರೆ ಡೈರೆಕ್ಟ್ ಹತ್ರ ತೊಗೊಳ್ಳಿ, ಕಂಡೀಷನ್ ಚೆಕ್ ಮಾಡಿ ತಗೊಳ್ಳಿ. ಓನರ್ ನಂಬರ್ ಟೈಟಲ್ ಕೊಟ್ಟಿರ್ತೀನಿ. ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ಸ್ ಹತ್ರ ಮಾಡೋಕ್ಕೋಗ್ಬೇಡಿ. ಹಾಗೆ ನೋಡಿಲ್ಲ ಫ್ರೆಂಡ್ಸ್, ಇದೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮುಟ್ಟೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.